ಕನ್ನಡದ ಕರಿಮಣ್ಣ ಬಸರಿಂದ ಬಂದವನು. ತಾಯಿ ಕನ್ನಡ, ತಂದೆ ಕನ್ನಡ, ಭಾಷೆ ಕನ್ನಡ, ಧರ್ಮ ಕನ್ನಡ. ಕನ್ನಡದ ಕೆಚ್ಚದೆಯ ಕಟ್ಟಾಳುತನ ಆ ತಾಯಿ ಪರಾಶಕ್ತಿ, ತಾಯಿ ಭುವನೇಶ್ವರಿಯ ಕೊಡುಗೆ. ಡೈಲಾಗ್ನ ನೀವೆಲ್ಲರೂ ಕೇಳಿರ್ತೀರ. ನಿಮಗ್ ಗೊತ್ತಿದ್ರೆ ಇದು ಯಾವ ಮೂವಿದು, ಈ ಚಿತ್ರದಲ್ಲಿ ನಟಿಸಿರೋರು ಯಾರು ಅಂತ ನನಗೆ ತಿಳಿಸಿ. ಹೀಗೆ ಕನ್ನಡಿಗರ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕನ್ನಡ ಅಭಿಮಾನದ ಕಿಚ್ಚನ್ನು ಹಚ್ಚಿದವರು ಯಾರು ಗೊತ್ತಾ? ಚಾಲುಕ್ಯರಲ್ಲೇ ಅತಿರಥ ಮಹಾರಥ, ಇಡೀ ದಕ್ಷಿಣವನ್ನೇ ಆಳಿದ ಪರಮೇಶ್ವರ, ಪೃಥ್ವಿ ವಲ್ಲಭ, ಸತ್ಯ ಆಶ್ರಯ, ದಕ್ಷಿಣ ಪತೇಶ್ವರ, ನಮ್ಮ ಇಮ್ಮಡಿ ಪುಲಿಕೇಶಿ. ನಾವೆಷ್ಟು ಅದೃಷ್ಟವಂತರಲ್ವಾ? ಈ ಕನ್ನಡ ನಾಡು ಕರುಣೆಯ ಬೀಡು. ಈ ನಮ್ಮ ನಾಡನ್ನ ಆಳಿದವರು ಒಬ್ರ ಇಬ್ರ? ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯ, ರಾಷ್ಟ್ರಕೂಟರು, ಕದಂಬರು, ಗಂಗರು, ಹೀಗೆ ಅನೇಕ ರಾಜರು ನಮ್ಮ ಕನ್ನಡ ನಾಡನ್ನ ಆಳಿದ್ದಾರೆ. ಈ ಭಾಷೆ, ಕನ್ನಡ ಭಾಷೆ ಇವತ್ತು ನೆನ್ನೆದಲ್ಲ, ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಭಾಷೆ ನನ್ನದು, ನನ್ನ ಕನ್ನಡ, ನಮ್ಮ ಕನ್ನಡ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಇತಿಹಾಸಗಳ ಪ್ರಕಾರ ಏಪ್ರಿಲ್ 4 ವಿಜಯ ದಿವಸ. ಏನಪ್ಪಾ ಇದು ವಿಜಯ ದಿವಸ ಅಂದ್ರೆ, ನಮ್ಮ ಚಾಲುಕ್ಯ ಚಕ್ರವರ್ತಿ ಸಾಮ್ರಾಟ ಇಮ್ಮಡಿ ಪುಲಿಕೇಶಿ ಅವರು ದಕ್ಷಿಣ ಪತೇಶ್ವರ ಅಂತ ಬಿರುದು ಪಡೆದಿದ್ದು. ಅವರು ಮಾಡಿರುವಂತ ಯುದ್ಧಗಳು ಒಂದೋ ಎರಡೋ, ಬರೀ ರಾಜ್ಯ ವಿಸ್ತಾರ ಮಾತ್ರ ಅಲ್ಲ, ಸಂಸ್ಕೃತಿ, ಕಲೆ, ನೌಕಾಪಡೆಯ ಪಿತಾಮಹ. ಉತ್ತರ ಭಾರತದಲ್ಲಿ ಹರ್ಷವರ್ಧನ ಅನ್ನೋ ಸಾಮ್ರಾಟ ಇದ್ದ. ಅವನಿಗೆ ಇನ್ನೊಂದು ಹೆಸರು ಉತ್ತರ ಪತೇಶ್ವರ. ಅವನು ದಂಡೆತ್ತಿ ದಕ್ಷಿಣಕ್ಕೆ ಬಂದಾಗ ನಮ್ಮ ಪುಲಕೇಶಿ ಸೈನ್ಯ ಅವನ ಸೈನ್ಯವನ್ನು ಸೋಲಿಸುತ್ತೆ. ಅವನ ಸೈನ್ಯ ಬಲ ಕುಗ್ಗೋಗುತ್ತೆ, ಆನೆಗಳು ಕಡಿಮೆ ಆಗ್ತವೆ, ಅಶ್ವದಳ ಕಡಿಮೆ ಆಗುತ್ತೆ. ಮನಸ್ಸು ಮಾಡಿದ್ರೆ ಅವತ್ತು ಇಡೀ ಅಖಂಡ ಭಾರತವನ್ನೇ ಇಮ್ಮಡಿ ಪುಲಿಕೇಶಿ ಆಳ್ಬೋದಾಗಿತ್ತು. ಆದ್ರೆ ನಾವು ಹುಟ್ಟಿರೋದು ಯಾವ ನೆಲ ಹೇಳಿ? ಕನ್ನಡ ನಾಡು, ಕರುಣೆಯ ಬೀಡು. ಸಂಧಾನಕ್ಕೆ ಒಪ್ಪಿ ಪುಲಿಕೇಶಿ ಹರ್ಷವರ್ಧನನಿಗೆ ವಾಪಸ್ ಹೋಗಕ್ಕೆ ಹೇಳ್ತಾರೆ. ಇದನ್ನು ಮೆಚ್ಚಿದ ಹರ್ಷವರ್ಧನ ಇಮ್ಮಡಿ ಪುಲಿಕೇಶಿಗೆ ದಕ್ಷಿಣ ಪತೇಶ್ವರ ಅಂತ ಬಿರುದು ಕೊಡ್ತಾರೆ. ಈ ನೆಲ, ಈ ಮಣ್ಣು ವೀರ ಧೀರರ ಆಳಿದಂತ ನಾಡಿದು, ಕಲಿಗಳ ತವರೂರು ಇದು, ಕೆಚ್ಚದೆಯ ಎಚ್ಚಮರು ರಣಧೀರರು ಆಳಿದಂತ ನಾಡು ಇದು. ಈ ನಾಡಲ್ಲಿ ಹುಟ್ಟಿರೋರ್ಗೆ ನಾವು ಎಷ್ಟು ಪುಣ್ಯವಂತರಲ್ವ. ಕನ್ನಡದ ಅಭಿಮಾನ ಅನ್ನೋದು ಎಲ್ಲದರಲ್ಲೂ ಇರಲಿ. ಮಾಡೋ ಕೆಲಸದಲ್ಲಾಗಿರ್ಬೋದು, ನಾವು ನಡೆದುಕೊಳ್ಳೋ ರೀತಿಯಲ್ಲಿರ್ಬೋದು, ನಾವು ಮಾತಾಡುವ ಒಂದು ರೀತಿ ಇರ್ಬೋದು, ಕನ್ನಡ ಪರ ಕೆಲಸಗಳು ಮಾಡ್ಬೋದು, ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋದಿರ್ಬೋದು, ಒಬ್ಬರು ಕನ್ನಡ ಅಂತ ಹೇಳ್ಕೊಡೋ ಅಂಥದ್ದು ಇರ್ಬೋದು. ಇಷ್ಟೆಲ್ಲ ನಾವು ತಿಳ್ಕೊಂಡ್ಮೇಲೆ ನಾವು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲಾದರೂ ಇರು, ಎಂತಾದರೂ ಇರು, ಕನ್ನಡವಾಗಿರು. ಆತಳ ವಿತಳ ಸುತಳ ಪಾತಾಳ, ಕನ್ನಡವಾಡುವ ನಾನೇ ಬೇತಾಳ.